प्रीति विद्यार्थिगळे तरगति ಒಂದು ವಿಷಯ ಕನ್ನಡ ನಾವು ಕನ್ನಡ ಸಂಖ್ಯೆಗಳ ಬಗ್ಗೆ ಪುನರಾವರ್ತನೆಯನ್ನ ಮಾಡೋಣ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರತಕ್ಕಂತಹ ಊಟದ ಆಟ ಈ ಕನ್ನಡ ಸಂಖ್ಯೆಗಳನ್ನ ಈ ಪದ್ಯದ ಮುಖಾಂತರ ತಿಳಿದುಕೊಳ್ಳೋಣ ಊಟದ ಆಟ ಬರೆದಂತಹ ಕವಿ ಜಿಪಿ ರಾಜರತ್ನಂ ಬರೆದಂತಹ ಕವಿ ಜಿಪಿ ರಾಜರತ್ನಂ ಊಟದ ಆಟ ಪದ್ಯ 3 ಊಟದ ಆಟ कवि जी पी राजरत्न टेक्स्ट बुक् पेज नंबर 11 कन्नड संख्य ना पद्यद मुखातर तक बाड़े हरू अरुड़े सारू पल्ये दरुले मुदीरे ऊटद आटव मुगदे हर बाड़े हर कन्नड संख्ये बाड़े हर के ऊट के बाड़े हाक्तारे बाड़े हर नेक्स्ट नाकु ಅನ್ನ ಹಾಕು ಆ ಬಾಳೆಲ ಹಾಕಿದ್ತರಲ್ವಾ ಅದಕ್ಕೆ ಏನು ಹಾಕಬೇಕು ಅನ್ನವನ್ನ ಹಾಕು 5 6 ಬೇಳೆ ಸಾರು 5 6 ಬೇಳೆ ಸಾರು ಆ ಬಾಳೆಲಲ್ಲಿ ಊಟ ಹಾಕಿದ್ತರಲ್ವಾ ಅನ್ನ ಹಾಕಿದ್ತರಲ್ವಾ ಅನ್ನ ಹಾಕಿದ್ರೆ ಏನು ಹಾಕಬೇಕು ಬೇಳೆ ಸಾರು ಬೇಳೆ ಸಾರು ಈ ತೊಗರಿ ಬೇಳೆಯಿಂದ ಮಾಡಿದಂತಹ ಒಂದು ರೀತಿಯ ಸಾಂಬಾರು ಆ ಸಾರನ್ನ ಹಾಕು 7 8 ಪಲ್ಯಕ್ಕೆ ದಂಟು 7 8 ಪಲ್ಯಕ್ಕೆ ದಂಟು ಪಲ್ಯಕ್ಕೆ ದಂಟು ಅಂದ್ರೆ ಒಂದು ರೀತಿಯ ತರಕಾರಿಯ ಸೊಪ್ಪು ಅದು ಆ ದಂಟು ಇರುತ್ತೆ ಆ ದಂಟಿನಿಂದ ಮಾಡಿದಂತಹ ಪಲ್ಯ 7 8 ಆ ಊಟಕ್ಕೆ ಪಲ್ಯವನ್ನ ಹಾಕು ಪಲ್ಯಕ್ಕೆ ದಂಟು 9 10 ಎಲೆ ಮುದಿರೆತ್ತು ಊಟ ಆಯ್ತು 9 10 ಐದು ಸಂಖ್ಯೆಗಳನ್ನ ಎಣಿಸಿದ್ದು ಆಯ್ತು ಹಾಗೆ ಊಟನೂ ಆಯ್ತು ಊಟ ಆದ ಮೇಲೆ ಏನು ಮಾಡಬೇಕು ಎಲೆಯನ್ನ ಮಡಸಿ ಎತ್ತಿ ಹಾಕಬೇಕಲ್ಲ ಎಲೆ ಮುದಿರೆತ್ತು ಮೊದಲು ಬಾಳೆಯಲ್ಲಿ ಹಾಕಿದ್ರೆ ಅದಕ್ಕೆ ಏನು ಹಾಕಬೇಕು ಅನ್ನವನ್ನ ಹಾಕಿ ನಂತರ ಬೇಳೆ ಸಾರು ಹಾಕಿ ನಂತರ ಪಲ್ಯಕ್ಕೆ ದಂಟು ದಂಟಿನಿಂದ ಮಾಡಿದಂತಹ ಪಲ್ಯವನ್ನ ಹಾಕಿ ತಿಂದಾದ ನಂತರ ಆ ಎಲೆಯನ್ನ ಮುದಿರಿ ಎತ್ತು 1 ರಿಂದ 10 ಸಂಖ್ಯೆಗಳು ಹೀಗಿದ್ದು ಊಟದ ಆಟವೂ ಕೂಡ ಮುಗಿದಿತ್ತು 1 2 ಬಾಳೆಯಲ್ಲಿ ಹರಡು 3 4 ಅನ್ನ ಹಾಕು 5 6 ಬೇಳೆ ಸಾರು 7 8 ಪಲ್ಯಕ್ಕೆ ದಂಟು 9 10 ಎಲೆ ಮುದಿರೆತ್ತು 1 ರಿಂದ 10 ಹೀಗಿದ್ದು ಊಟದ ಆಟವೂ ಮುಗಿದಿತ್ತು ಕನ್ನಡ ಸಂಖ್ಯೆಗಳನ್ನು ನೋಡೋಣ 1 1 ಒ 0 ದಾಕುಂಬುದು 1 2 ಎ ಗ ದಾಕುಂಬುದು 2 3 ಮು ದಾಕುಂಬುದು 3 4 ನ ದಾಕುಂಬುದು ಕಾವತ್ತು 4 5 ಐ ದಾಕುಂಬುದು 5 6 ಆ ದಾಕುಂಬುದು 6 7 ಎ ದಾಕುಂಬುದು 7 8 ಕೆ 0 ಎ ಟಾಗೆ ಕೊಂಬು 2 ದಾಕುಂಬುದು 8 9 ಒ 0 ಒಂ ಬಾ ದಾಕುಂಬುದು ತಾಗೆ ದಾವತ್ತು 9 10 ಹಾ ದಾಕುಂಬುದು ತಾಗೆ ದಾವತ್ತು 10 1 2 3 4 5 6 7 8 9 10 ಈ ರೀತಿ ಸಂಖ್ಯೆಗಳು ಈ ಸಂಖ್ಯೆಗಳನ್ನ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಹಾಗೂ ಹೋಮ್ ವರ್ಕ್ ಅಲ್ಲಿ 5 ಬಾರಿ ಬರೆದು ಅಭ್ಯಾಸವನ್ನ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು